मिलने
ಶಾಂತಿ. ನಿಮ್ಮ ಮನಸ್ಸನ್ನು ಬಾಹ್ಯ ಜಗತ್ತಿನ ಎಲ್ಲ ಮಾತುಗಳಿಂದ ದೂರ ಮಾಡಿಕೊಳ್ಳಿ.
ಸ್ವಯಂನ್ನು ಆತ್ಮ ಭಾವದಲ್ಲಿ ಸ್ಥಿತ ಮಾಡಿಕೊಳ್ಳೋಣ. ಆತ್ಮ ಸ್ವರೂಪದಲ್ಲಿ ಸ್ಥಿತ ಮಾಡಿಕೊಳ್ಳೋಣ. ಅನುಭವ ಮಾಡಿ ಈ ಶರೀರದ ಕರ್ಮೇಂದ್ರಿಯಗಳ ಮಾಲೀಕ ನಾನು ಆತ್ಮ ಜ್ಯೋತಿಯಾಗಿದ್ದೇನೆ. ಈ ಶರೀರವು ನನ್ನ ಮಂದಿರವಾಗಿದೆ. ಮತ್ತು ಈ ಮಂದಿರದಲ್ಲಿ ವಿರಾಜಮಾನವಾದಂತಹ ನಾನೊಂದು ಚೈತನ್ಯ ಶಕ್ತಿಯಾಗಿದ್ದೇನೆ. ಆತ್ಮ ಜ್ಯೋತಿ ಮಾಲೀಕನಾಗಿದ್ದೇನೆ. ನಿಧಾನವಾಗಿ ಅನುಭವ ಮಾಡಿ ನಾನಾತ್ಮನ ಸ್ವಸ್ವರೂಪ ಅನಾದಿ ಸ್ವರೂಪ ಸತೋಗುಣಿಯಾಗಿದೆ. ಜ್ಯೋತಿ ಸ್ವರೂಪವಾಗಿದೆ. ನಾನು ಆತ್ಮ ಶುದ್ಧವಾಗಿದ್ದೇನೆ. ನಿರ್ಮಲವಾಗಿದ್ದೇನೆ. ನಾನು ಆತ್ಮ ಜ್ಯೋತಿ. ನನ್ನ ಸ್ವಧರ್ಮ ಶಾಂತಿಯಾಗಿದೆ. ನಾನು ನನ್ನ ಸ್ವಧರ್ಮದಲ್ಲಿ ಸ್ಥಿತಳಾಗಿದ್ದೇನೆ. ನನ್ನ ಮನಸ್ಸಿನ ಗತಿ ಶಾಂತವಾಗುತ್ತಲಿದೆ. ಶಾಂತಿಯು ನನ್ನ ನಿಜವಾದ ಸ್ವರೂಪವಾಗಿದೆ. ನನ್ನ ಗುಣಧರ್ಮವಾಗಿದೆ. ಈ ಶಾಂತಿಯಲ್ಲಿ ಪರಮ ಆನಂದವಿದೆ. ಸತ್ಯವಾದ ಸುಖ ಸಮಾವೇಶವಾಗಿದೆ. ನಾನು ಆತ್ಮ ಸಚ್ಚಿತ್ ಆನಂದ ಸ್ವರೂಪನಾಗಿದ್ದೇನೆ.
ನಿಧಾನವಾಗಿ ಮನಸ್ಸನ್ನು ಒಂದು ಆಧ್ಯಾತ್ಮಿಕ ಯಾತ್ರೆಯ ಕಡೆಗೆ ಕರೆದುಕೊಂಡು ಹೋಗೋಣ. ಪಂಚತತ್ವಗಳ ಜಗತ್ತಿನಿಂದ ದೂರ ಸೂರ್ಯ ಚಂದ್ರ ತಾರಾಮಂಡಲದಿಂದಲೂ ದೂರ ಬ್ರಹ್ಮ ಮಹಾತತ್ವದಲ್ಲಿ ನನ್ನ ಮನೆಯು ಶಾಂತಿಯ ಧಾಮವಾಗಿದೆ. ಪರಮಧಾಮವಾಗಿದೆ. ಮುಕ್ತಿ ಧಾಮವಾಗಿದೆ. ಇಲ್ಲಿ ನನ್ನ ತಂದೆ ಪಿತಾ ಪರಮಾತ್ಮ ನಿವಾಸ ಮಾಡುತ್ತಾರೆ. ಅಂತರ್ಚಕ್ಷುಗಳಿಂದ ಸ್ವಯಂನ್ನು ಪರಮಾತ್ಮನ ಸಮ್ಮುಖದಲ್ಲಿ ನಾನಾತ್ಮ ಅನುಭವ ಮಾಡುತ್ತಿದ್ದೇನೆ. ಯಾವ ರೀತಿಯಾಗಿ ನಾನು ಆತ್ಮ ಜ್ಯೋತಿ ಪ್ರಕಾಶಪುಂಜನಾಗಿದ್ದೇನೆ, ಹಾಗೆಯೇ ನನ್ನ ಪಿತಾ ಪರಮಾತ್ಮನು ಸಹ ಅನಂತ ಪ್ರಕಾಶಮಾನ ದಿವ್ಯ ತೇಜೋಮಯವಾಗಿದ್ದಾರೆ. ಸೂರ್ಯನ ಹಾಗೆ ಅನಂತ ಪ್ರಕಾಶಮಾನ ಚಂದ್ರನ ಹಾಗೆ ಶೀತಲವಾಗಿದ್ದಾರೆ. ಸರ್ವಶ್ರೇಷ್ಠ ಶಕ್ತಿಯಾಗಿದ್ದಾರೆ. ಸರ್ವಶಕ್ತಿವಂತನಾಗಿದ್ದಾರೆ. ಅನನ್ಯ ಭಾವದಿಂದ ಅವ್ಯಭಿಚಾರಿ ಭಾವದಿಂದ ನನ್ನ ಮನಸ್ಸನ್ನು ಪಿತಾ ಪರಮಾತ್ಮನಲ್ಲಿ ನನ್ನವರಂತು ಒಬ್ಬ ಪಿತಾ ಪರಮಾತ್ಮನಿದ್ದಾರೆ, ಅನ್ಯರ್ಯಾರೂ ಇಲ್ಲ.
ಪರಮಾತ್ಮ ಪ್ರೀತಿಯಲ್ಲಿ ಪರಮಾತ್ಮನ ಸ್ನೇಹದಲ್ಲಿ ನನ್ನಾತ್ಮ ಜ್ಯೋತಿ ಸಮಾವೇಶಗೊಳ್ಳುತ್ತಿದ್ದೇನೆ. ಅಪಾರ ಸ್ನೇಹದ ಕಿರಣಗಳು ನನ್ನ ಆತ್ಮನ ಮೇಲೆ ಛತ್ರ ಛಾಯೆಯ ರೂಪದಲ್ಲಿವೆ. ನಾನು ಸ್ವಯಂನ್ನು ಪರಮಾತ್ಮನ ಆ ಸ್ನೇಹದ ಛತ್ರ ಛಾಯೆಯಲ್ಲಿ ನೋಡುತ್ತಿದ್ದೇನೆ. ನಾನು ಎಷ್ಟೊಂದು ಸೌಭಾಗ್ಯಶಾಲಿಯಾಗಿದ್ದೇನೆ. ನನ್ನ ಪಿತಾ ಪರಮಾತ್ಮ ದಿವ್ಯ ಚಕ್ಷು ವಿಧಾತ ಆಗಿದ್ದಾರೆ. ಮತ್ತು ಪರಮಾತ್ಮನು ತನ್ನ ಶಕ್ತಿಯಿಂದ ನನ್ನ ಜ್ಞಾನದ ಚಕ್ಷುವನ್ನು ತೆರೆಯುತ್ತಿದ್ದಾರೆ. ಈ ಜ್ಞಾನದ ಚಕ್ಷುಗಳಿಂದ ಪರಮಾತ್ಮನ ವಾಸ್ತವಿಕ ಸ್ವರೂಪವನ್ನು ನನ್ನ ಆತ್ಮ ಜ್ಯೋತಿಯು ನೋಡುತ್ತಿದ್ದೇನೆ. ನನ್ನ ಪಿತಾ ಪರಮಾತ್ಮ ಸತ್ಯಂ ಶಿವಂ ಸುಂದರಂ ಆಗಿದ್ದಾರೆ. ನಾನು ಆತ್ಮ ಬಂಧನ ಮುಕ್ತನಾಗಿದ್ದೇನೆ. ಸ್ವತಂತ್ರನಾಗಿದ್ದೇನೆ. ಸ್ವತಂತ್ರತೆಯು ಎಷ್ಟು ಸುಂದರವಾಗಿ ಅನುಭವವಾಗುತ್ತಿದೆ. ವಿಕೃತಿಗಳಿಂದ ಬಂಧನಗಳಿಂದ ನನ್ನ ಆತ್ಮ ಜ್ಯೋತಿ
ಮುಕ್ತನಾಗಿದ್ದೇನೆ. ಅನುಭವ ಮಾಡಿ, ನಾನು ಸರ್ವ ಬಂಧನಗಳಿಂದ ಮುಕ್ತ ಆತ್ಮನಾಗಿದ್ದೇನೆ. ಪರಮ ಧಾಮದಲ್ಲಿ ನನ್ನ ಪಿತಾ ಪರಮಾತ್ಮನ ಸಾನ್ನಿಧ್ಯದಲ್ಲಿ ನಾನು ಸಾತ್ವಿಕ ಪ್ರಕೃತಿಯಲ್ಲಿ ಸ್ವಯಂವನ್ನು ಅನುಭವ ಮಾಡುತ್ತಿದ್ದೇನೆ. ನಾನು ಶುದ್ಧ ಸಾತ್ವಿಕ ಅವಸ್ಥೆಯಲ್ಲಿದ್ದೇನೆ. ಬಹಳ ಹಗುರತನ, ಯಾವುದೇ ಹೊರೆ ಇಲ್ಲ. ಯಾವುದೇ ಬಂಧನವಿಲ್ಲ. ಅನಂತ ಶಕ್ತಿಗಳು ಕಿರಣಗಳ ರೂಪದಲ್ಲಿ ನನ್ನ ಪಿತಾ ಪರಮಾತ್ಮನು ತಮ್ಮ ಕೃಪಾ ದೃಷ್ಟಿಯನ್ನು ಸುರಿಸುತ್ತಿದ್ದಾರೆ. ಪರಮಾತ್ಮ ಆಶೀರ್ವಾದ ಪರಮಾತ್ಮ ಕೃಪೆ ಪರಮಾತ್ಮ ವರದಾನಗಳಿಂದ ನಾನು ಸ್ವಯಂವನ್ನು ಅನುಭವ ಮಾಡುತ್ತಿದ್ದೇನೆ. ನನ್ನ ಜನ್ಮ ಜನ್ಮಾಂತರದ ಹೊರೆಯನ್ನು ಅರ್ಪಿತ ಮಾಡುತ್ತಿದ್ದೇನೆ. ನಾನು ಆತ್ಮನ ಎಲ್ಲ ಮಲಿನತೆಯು ದೂರವಾಗುತ್ತಲಿದೆ. ಮತ್ತು ನಾನಾತ್ಮ ಶುದ್ಧ ಪವಿತ್ರನಾಗುತ್ತಿದ್ದೇನೆ. ಸಂಪೂರ್ಣ ಹಗುರತನದ ಅನುಭವವಾಗುತ್ತಿದೆ. ಈ ಶುದ್ಧ ಸ್ವರೂಪದಲ್ಲಿ
ನನ್ನ ಅಂತರ್ಯದಲ್ಲಿ ಎಲ್ಲ ಆತ್ಮಗಳ ಪ್ರತಿಯಾಗಿ ಕಲ್ಯಾಣದ ಕಾಮನೆಯು ಪ್ರವಾಹಿತವಾಗುತ್ತಿದೆ. ಇಡೀ ವಿಶ್ವದ ಆತ್ಮಗಳು ನನ್ನ ಆತ್ಮಿಕ ಬಂಧುಗಳಾಗಿದ್ದಾರೆ. ಎಲ್ಲ ಆತ್ಮಗಳ ಪ್ರತಿಯಾಗಿ ವಸುದೈವ ಕುಟುಂಬಕಂನ ಭಾವನೆಯು ಪ್ರವಾಹಿತಗೊಳ್ಳುತ್ತಿದೆ. ಎಷ್ಟು ವಿಶಾಲತೆಯ ಅನುಭವವಾಗುತ್ತಿದೆ. ಎಲ್ಲ ಆತ್ಮಗಳು ಸುಖವಾಗಿರಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಾನು ಪದಮ ಪದಂ ಭಾಗ್ಯಶಾಲಿ ಆತ್ಮನಾಗಿದ್ದೇನೆ. ಬಾಬಾ ನನ್ನಲ್ಲಿ ದೈವಿ ಸಂಸ್ಕಾರಗಳನ್ನು ತುಂಬುತ್ತಲಿದ್ದಾರೆ. ಈ ದೈವಿ ಸಂಸ್ಕಾರಗಳಿಂದ ಪರಮಾತ್ಮನ ಸಮಾನ ಸ್ವಭಾವಗಳನ್ನು ವಿಕಸಿತ ಮಾಡಿಕೊಳ್ಳುತ್ತಿದ್ದೇನೆ. ಪರಮಾತ್ಮನ ಪ್ರೀತಿಯಲ್ಲಿ ಅತೀಂದ್ರಿಯ ಸುಖದ ಅನುಭವ ಮಾಡುತ್ತಿದ್ದೇನೆ. ಈಗ ಪುನಃ ಈ ಕರ್ಮಕ್ಷೇತ್ರದಲ್ಲಿ ಭ್ರುಕುಟಿಯ ಮಧ್ಯದಲ್ಲಿ ನನ್ನ ಆತ್ಮ ಜ್ಯೋತಿ ಸ್ಥಿತನಾಗುತ್ತಿದ್ದೇನೆ. Thank you.
Oh, no.
ನಿಮಗೆಂತ ಸ್ನೇಹವಿದು ನಮಗಂತೂ ಎರಡೇ ತಾಣಗಳು ವೈಕುಂಠವು ಲೋಕ ನಿರಾಕಾರಿ ಗಾಢವಾದ ಅಂಧಕಾರವಿದು ಜ್ಯೋತಿಯಿಂದ ಬೆಳಕಾಗಲಿದೆ ಈ ನಯನವೇ ತನುವಿನ ಜ್ಯೋತಿಗಳು ಈ ಜ್ಞಾನವೇ ಜೀವನ ಜ್ಯೋತಿ ಇದು ಇಲ್ಲಿ ನಮ್ಮಯ ಪೆಂದಿಗೆ ಇರುವುದು ಅವ ಸೇರುವ ನಯನಗಳಲ್ಲಿ ಆಗ ನಾವು ಧನ್ಯರು ಒಂದೆಯಾಗುವೆವು ಇಂಥ ಪ್ರಿಯ ಜೀವನವಾದಾಗ ಅರೆ ಶಿವನ ನೆನಪೆಂದಿಗೆ ಇರುವುದು ಅವ ಸೇರುವ ನಯನಗಳಲ್ಲಿ ಆಗ